ಕಂಗಾಲಾಗಿ ಅಡಗಿದ್ದ ಭೂಪಶುವು ತನುಬಳೆಯ ತಂಪಿನಿಂದ ಪಸರಿಸುತ್ತ ಭುವಿಯಿಂದ ಮೇಲೇಳುವಂತೆ ಭೃಗುದೇವನ ಅಹಂಕಾರವು ತಲೆದೋರಿ ಪರಶಿವ ಪರಂಧಾಮರಿಂದ ನಾಶವಾಯಿತು. ಆ ದಾವದ ಒಂದು ಪ್ರಕಾಶವು ಅರುಣೋದಯದ ಸೂರ್ಯನ ಕಿರಣದಂತೆ ನಮ್ಮ ದಿವ್ಯ ಸತ್ರಯಾಗ ಮಂಟಪಕ್ಕೆ ತಲೆದೋರುತ್ತಿರುವುದು. ಹೌದು, ಸೂರ್ಯನು ಮಿಂಚಿನ ಬಳಗದೊಡನೆ ಸಾವಿರಾರು ತಾರೆಗಳನ್ನು ಹಿಡಿದುಕೊಂಡು ಬರುತ್ತಿರುವನೋ ಏನು ಎಂಬಂತೆ ಆ ಪ್ರಕಾಶವು ಶ್ರೀಮನ್ ನಾರಾಯಣನೊಡನೆ ಬರುತ್ತಿರುವುದು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಪರಮೇಶ್ವರ ನಿಮ್ಮ ದರ್ಶನದಿಂದ ಮಂಗಳವಲ್ಲದೆ ಮತ್ತೇನು ಪರಮಾತ್ಮ? ಸುಖಿಯಾಗಿರುವೆಯ ಚಂದ್ರಮ್ಮ. ಪರಮೇಶ್ವರನ ಕಿರಣವು ಪ್ರಪಂಚದ ಜೀವರಾಶಿಗಳ ಮೇಲೆ ಬೀಳುವಾಗ ಸುಖದ ಮೇಲಿನ ಸುಖದ ಕಣಗಳು ತಾವಾಗಿಯೇ ಹೆಚ್ಚುತ್ತವೆ. ನಿಮ್ಮ ಬರುವಿಕೆಯು ವೈತರಣಿಯಲ್ಲಿನ ನಾದಗಳ ಮಧ್ಯದಲ್ಲಿ ಒಡಮೂಡಿ ಬರುವ ಶಿವ ಪಂಚಾಕ್ಷರಿಯಂತಾಯಿತು. ಈಗ ತಾನೆ ದೇವತೆಗಳು ತಮ್ಮ ತಮ್ಮ ಭಾವಬಂಧವನ್ನೆಳೆದು ಮುಕ್ತರಾಗಿರುವರು. ಬ್ರಹ್ಮಚಾರಿ, ನಿನ್ನ ಸಕಾಲದ ತಿಳುವಳಿಕೆಗೆ ಮೆಚ್ಚಿದೆನು. ದೇವಭಕ್ತರಾದ ನಿಮ್ಮ ಅಭೀಷ್ಟವೇ ನನ್ನ ಅಭೀಷ್ಟ. ಜಗದೀಶ್ವರ, ಜ್ಞಾನಾನಂದ ಮೂರ್ತಿಯಾದ ನೀನೋರ್ವನೇ ಚೈತನ್ಯ ಸ್ವರೂಪನಲ್ಲವೇ? ಅಲ್ಲದೆ ಮೂರು ಮೂರ್ತಿಗಳಲ್ಲಿ ಸದಾಶಿವನಾಗಿ ಸಚರಾಚರ ವಸ್ತುಗಳ ಶರೀರದಲ್ಲಿ ಜೀವಾತ್ಮನಾಗಿ ಪ್ರಜ್ವಲಿಸುತ್ತಿರುವೆ. ಆದ್ದರಿಂದ ಪ್ರಪಂಚದ ಜೀವರಾಶಿಗಳಿಗೆಲ್ಲ ಪಶುಪತಿಯಾಗಬೇಕೆಂದು ಬೇಡುವೆನು. ಕಮಲೋದ್ಭವ, ನಿನ್ನ ಮಾತುಗಳು ಪರಮೇಶ್ವರನ ಮುಂಗಡಿಯಲ್ಲಿ ಚೆಲುವಾಯಿತು. ಅಗ್ರ ಪೂಜೆ ಮಹಾರ್ಥವು ಸಮೀಪಿಸುತ್ತಿರುವುದು. ಆದ್ದರಿಂದ ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ಮಾಡು. ಜನಾರ್ದನ ದೇವ, ಪರಮೇಶ್ವರನಿಗೆ ಪಶುಪತಿ ಎಂಬ ಪಟ್ಟಾಭಿಷೇಕವನ್ನು ದೇವತೆಗಳು ಮಾಡಿದ ದಿವಸವೇ ಶುಭ ದಿವಸ. ಹಿರಿಯರಿಂದ ಹಿರಿಯರಿಗೆ ಮನ್ನಣೆ. ದಕ್ಷ ವಿವೇಕಿಸು ದಕ್ಷ ಬ್ರಹ್ಮ, ಕಿರಿದಾದ ಹುಟ್ಟು ಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ, ಆದರೆ ವೃಕ್ಷವನ್ನೊಳಗೊಂಡ ದ್ವಿಜಕ್ಕೆ ಕುಂದಿಲ್ಲ. ಜಾಲ ಬ್ರಹ್ಮ, ನಾನು ಬರುತ್ತೇನೆಂದು ನಿನಗೆ ಮೊದಲೇ ತಿಳಿಸಿರಲಿಲ್ಲವೇ? ಸದಾ
ನಿಮ್ಮ ಮಾತನ್ನು. ಈ ದೇವತೆಗಳ ಸಮ್ಮೇಳನದಲ್ಲಿ ಆದರೂ ಕೋರಿಯ ಮುಂಚಿತು. ಏನು ನೆರ ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳ ಉಲ್ಲಂಘನೆಯೇ? ಸಂಶಯ ದಕ್ಷ ಬ್ರಹ್ಮ. ಸಂಶಯಕ್ಕೆ ಕಾರಣವಿಲ್ಲ. ಸದಾಶಿವ ಮೂರ್ತಿಯು ಸರ್ವಲೋಕಗಳ ಕ್ಷೇಮವನ್ನು ಹಾರೈಸುತ್ತಿರುವಂತೆ. ಏನು ಶಾಂತನಾಗು ದಕ್ಷ ಬ್ರಹ್ಮ. ಶಾಂತಿಯೇ ನೆಲೆಸಿರುವ ಶಾಂತಮೂರ್ತಿಯ ಮುಂಗಡಿಯಲ್ಲಿ ದಿಟ್ಟತನವೇ. ನೆರ ಸುರ ಗಂಧರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ದಕ್ಷೇಂದ್ರ ಮುಂದುವರೆಯ ಬೇಡ. ದಕ್ಷೇಂದ್ರ ಮುಂದುವರೆದರೆ ಮಹೇಶನ ಭಯವಿಲ್ಲ ಪ್ರಭುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ಇನ್ನ ಇದಕ್ಕಾಗಿ ಮಾತನಾಡಿದನು ದಕ್ಷಪತಿ. ಅದನ್ನು ನಾ ಬಲ್ಲೆನು. ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರು ಆ ಗೊಡ್ಡುಗರು ನನ್ನು. ಈ ಬ್ರಹ್ಮನಂತ ಗೊಡ್ಡು ವೈದಿಕರು ಅವನೆಲ್ಲಿ ಅವನೆಲ್ಲಿ ಆ ಶಾಂಭಸ್ಕು ದಕ್ಷಪತಿ ಅಲ್ಲಿ ಅಕ್ಷ ಮಹಾರಾಧರನು ಬೋಸಿತಾಂಗ ಬೋಸಿತನು ಹೋದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನತ್ತೆ ದಕ್ಷ ಬ್ರಹ್ಮನ ಜಾಮಾತ ದಕ್ಷ ಬ್ರಹ್ಮನ ಜಾಮಾತ ಭೃಗುದೇವ ಎರಡು ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನನ್ನ ನಮಸ್ಕರಿಸುತ್ತಿರುವಾಗ ಅವನೇಕೆ ನಮಸ್ಕರಿಸಿದೆ? ಸ್ತಬ್ಧನಾಗಿ ಕುಳಿತಿರುವನು. ಅದೊಂದು ಒಳ್ಳೆಯ ಮೌಂತ್ರ ಮೌನ ಭಾವ. ಋಷಿದೇವ ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲಿ ಏಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು ಅಲ್ಲೋ? ಅವನೋರ್ವ ಸುರವೇಶವನ್ನು ಧರಿಸಿರುವ ಮೂಗು ಮಾರಿ. ದಕ್ಷ ಬ್ರಹ್ಮ, ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿ ಮುರಿದು ಮರೆದೇಳುವ ಮನವನ್ನು ಮನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಅಂತೆ ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು. ಚಂದ್ರಮ ತನಗಾಲ ಪರಿವನ್ನು ಜ್ಞಾಪಕ ನೀಡು. ನಿನ್ನ ಮುಂಗಡೆಯಲ್ಲೇ ಮಹಾದೇವರಿ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆ. ಮೃಡು ನಳು ಕೊಡುತ್ತಾರ ದೃಢ ಪೈರವ ಮೃಡು ನಳು ಕೊಡುತ್ತಾರ ದೃಢ ಪೈರವ ಮೃಡನ ತರಿವ ದುರದೀರನು ಮೃಡು ನಳು ಕೊಡುತ್ತಾರ ದೃಢ ಪೈರವ. ನನ್ನ ಬಂಧಿಸಿ ಮುದದಳು ರಂಜಿಪೆ ಮರವ ಮರ್ತಿಪೆ ಬಲದಿಂದ ನಾನು ಬಂಧಿಸಿ ಮುದದಳು ರಂಜಿ ಬಲವ ಮರ್ತಿಪೆ ಬಲದಿಂದ ಕಡಿದು ಕೆಳಗಿನ ಕಡಿದು ಕೆಳಗಿನ ಕಡಕ್ಕಾಡಿಯಲ್ಲಿ ಜಯಿಸುವೆ ಕಡಕ್ಕಾಡಿಯಲ್ಲಿ ಜಯಿಸುವೆ ಸದಾ ಮದನ ಬಿಡುವಿನ ಪದವನ ಇದರಯ ಮದನ ಬಿಡುವಿನ ಪದವನ ಇದರಯ ಮದನ ಬಿಡುವಿನ ಋಣನಳು ಪೈರವ ತರಿವ ದುರದೀರನು ಋಣನಳು ಪೈರವ ದೃಢ ಪೈರವ ದೃಢ ಪೈರವ. ನಾಗಭೂಷಣನಾದ ನಟರಾಜನಲ್ಲಿ ವೈರವೂ ಬೇಡ. ಚೀರಸೇನ ನಾಗಭೂಷಣ ನಟರ ಎಂದು ಹೊಗಳುತ್ತಿರುವ ನಾಟ್ಯರಾಣಿ ಇದೆಲ್ಲ ನಿನ್ನ ಚೀರಾಬ್ಜ ರಂಗಭೂಮಿ. ಮೃಗದೇವ ಬ್ರಾಹ್ಮಣ ಮಾತುಗಳನ್ನು ಕೇಳಿದ್ಯೋ? ಸದಾಶಿವರು ನಾಗಾಭರಣ ಶೃಂಗಾರ ನನಗೆ ಆಭರಣದ ಅಲಂಕಾರವನ್ನು ತಿಳಿದಿ. ಸಣ್ಣ ಸಣ್ಣ ಕಾಯಿಗಳಲ್ಲಿ ಸರಮಾಲೆ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಿಸ್ಥಿತಿ ಶೃಂಗಾರ ಭೂಷಿತನ ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ಆ ಬಹುಬಂಧ ಪಾಸವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ರುಥಲಾಪನೆ ಮಾಡಬೇಡ ದಕ್ಷ. ಸಂಬಳವಿಲ್ಲದೆ ಹೊಗಳು ಹೊಗಳು ಬಟ್ಟ ಈನಾದ ಈ ಸ
ಪೀತಾಂಬಸವನಿಗೆ ಕೊಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಸೌಬಿನವನ್ನು ಸುತ್ತಿಕೊಂಡು ಸರೀರ ಕೇಣದ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣ ಸಲಾಗಿಡಲು ಬೀದಿ ಬೀದಿಯಲ್ಲಿ ಆಡುವ ಭಿಕ್ಷಿತನೋ ನಿನಗೆ ಭಸ್ಮಭೂಷಿತನೋ? ದಕ್ಷಪತಿ ಕನಕ ಮಂದಿರ ನಿಂದು ಭಕ್ತಾದಿರನೆಂದು ಪರಶಿವನಿಗೆ ತನ್ನ ಮಗಳಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದಂತೂ ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನ ವಾಸಿಗೆ ಹೊಸುಬೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದಿ ಎತ್ತನ್ನು ವಾಹನ ಮಾಡಿಕೊಂಡಿರುವ ಈ ಪಂಚ ಪರಶಿವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾಗಿರುವ ಅಂಚ ಸಂಖ್ಯೆಯ ರುದ್ರನಿಗೆ ಮಗಳಾದ ಸತಿಯಲ್ಲಾದರೂ ನೋಡು ಸಾಂತನಾಗು ಸಪ್ತನಾಗುತ್ತಾನ. ನೀನು ನನ್ನ ಸಾಮಿತ್ರೆಂದು ಸುಮ್ಮನಿರಬೇಕಾಗಿದೆ. ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಬದಲೇ ಹೆರೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ನಡೆಯಲಿ, ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಪರಮೇಶ್ವರ, ಮನ ಬಂದಂತೆ ಮಾತನಾಡಿದ ದಕ್ಷನ ಮಾತಿನಲ್ಲಿ ಮನನೋಯಿಸಬಾರದು. ಸದಾ ರಾಜಸನಾಗಿ ಮೆರೆಯುತ್ತಿರುವ ದಕ್ಷ ಬ್ರಹ್ಮನ ಕಠಿಣವಾದ ಮಾತುಗಳನ್ನು ಮನ್ನಿಸಿ ಈ ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಾಪಾಡಬೇಕೆಂದು ಹೇಳಿಕೊಳ್ಳು. ಮದಮುಖರ ಮಾತಿಗೆ ಮರುಗಲೇಕಿ ಜನಾರ್ದನ. ಮದಮುಖರು ಮಹತ್ತರವಾದ ಕಷ್ಟಗಳಿಗೆ ಈಡಾಗುವರು. ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ ದೇವತೆಗಳಾದ ನೀವು ಸುಖಿಯಾಗಿರಿ, ನಿಮಗೆ ಅಭಯವನ್ನಿತ್ತಿರುವೆನು. ಪಶುಪತಿ ನೀ ಪಶುಪತಿ ನೀ ಪಶುಪತಿ ಪರಮ ಪಾಲನೆ ಕಸೂಲ ಪಾಡು ಸುಗಮಿತವರನ ಪಾಂಡವನೃತ್ಯ ಜಗವ ಶಿವನೇ
ಸಕಲ ಸುರಗಂಧರ ಯಕ್ಷನೆ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರಥವು ಮಂಜುಗುಸಿಗಿದ ಸೂರ್ಯನತೆ ನಿರಾಧಾರವಾಯಿತು. ಸುರಸತ್ರ ಪೂಜೆಗೆ ತಾನೇ ಅಧಿಪತಿಯಾಗಬೇಕೆಂದಿದ್ದ ಆತನ ಮನೋವಿಲಾಸೆಯು ಸುರಸತ್ರ ಯಾಗದಲ್ಲಿ ಗರುಡ ಗರ್ವಭಂಗವಾದಂತೆ ಆ ದಕ್ಷನ ಗರ್ವವು ನಾಶವಾಯಿತು. ಇದರಿಂದ ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷನು ಮುಂದೆ ಏನೇನು ದುರಾಲೋಚನೆಗಳನ್ನು ಮಾಡುವನು, ನಾನೀಗಲೇ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಪಾದದೊಳಗೆ ಜಯೋ ನಾದಿ ಬೈಯುತ್ತೀರಿ ನಾಗಾಭರಣವು ಕಲ್ಲಳೆಯುತ್ತೀರಿ. ಪಾದದೊಳಗೆ ಜಯೋ ನಾದಿ ಕಲ್ಲಳೆಯುತ್ತೀರಿ ಗಂಭೀರ ತುಂಬಿರೆ ಚಂದವದನ ಗಂಭೀರ ತುಂಬಿರೆ ಮಗಿರಿ ಪೂರ್ವಿಯ ಕೋಡಿದನಾದಿರೆ ಮಗಿರಿ ಪೂರ್ವಿಯ ಕೋಡಿದನಾದಿರೆ ನಾಟಕ ನಾಟ್ಯ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯಿ ಭವ ವಿಜಯಿ ಭವ ವಿಜಯಿ ಭವ. ನವಶಕ್ತಿಗಳ ಭ್ರೂಲತೆ ಭೂಯ ಭವನ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಿರುವ ಈ ದುರಧೀರ ಧೀರಂಗೆ ಸುರಸತ್ರದೊಳ್ ಪ್ರಭಂಜನ ಜಂಜಾವಾತಕ್ಕೆ ಸಿಲುಕಿರುವ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷಲೋಕದಲ್ಲಿ ಗ್ರೀಗ್ಧ ವಯಸ್ಸುಗಳಂತೆ ಹಾರಾಡುತ್ತಿರುವಾಗ ದುರ್ತರ ಹೆತ್ತ ವಿಜಯನಾದ ಈ ದುರಧೀರ ಧೀರಂಗೆ ಸುರಸತ್ರದೊಳ್ ಪ್ರಭಂಜನ ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಆ ಪ್ರತಿಭಾ ಪ್ರತಾಪ ಜನದಂತನಿಗೆ ಸುರಸತ್ರದೊಳ್ ಪ್ರಭಂಜನ
ಭೀಮ್ ದಕ್ಷೇಂದ್ರ ಧರಿಸಿರ್ಪ ನಿಮ್ ಕರದೊಳು ಕಾಲ ಭೈರವಿಯ ಉರಿ ಜ್ವಾಲಯ ಪರ್ಪರ ದೀಪಗಳ ಸುತ್ತಿರ್ಪದ ಪಾತಾಳ ಶೇಷ ನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲ ಸಿರ್ಪ ಈ ದುರ ಧೀರ ಧೀರಂಗೆ ಸುರಸತ್ರದೊಳ್ ಪ್ರಭಂಜನ ಪ್ರಭಂಜನ ಅದೇಕೆ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿವೆ ದಕ್ಷಪತಿ? ನೇರದ ಮಹಾಸಭೆಯಲ್ಲಿ ವಿದ್ಯಾಧರ ನೆರೆಗೈಡಲು ನೆನಸಾಯಿತು. ಜಂಬೂಕದ ಕೂಗು ಗಗನಕ್ಕೆ ಕೇಳಿಸುವುದೇ. ಅಂದ ಮೇಲೆ ಮತ್ತೇನಾದರೂ ನಿಮಗೆ ಆ ದೇವತೆಗಳಿಂದ ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದರೆ ಭೃಗುದೇವ ಹಿಂತಿರುಗಿ ನೋಡಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ರಾಜೇಂದ್ರ ಸಾಂತರಾವು ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಅಪಘಾತ ಅಪಘಾತ ದಾವಾಜಿ ಎಂದು ದಳ ರಕ್ಷಿಸಿ ಯಾವ ರಾಜ್ಯ ನಂದಿಸಲು ಸಾಧ್ಯವಿಲ್ಲ ಈ ಬ್ರಹ್ಮಾಂಡದಲ್ಲಿ.